ಸ್ಯಾಂಟ್ರೊ ರವಿ ವಿರುದ್ಧ ಇದೆ ಸಾಲು ಸಾಲು ಕೇಸ್. ಸ್ಯಾಂಟ್ರೊ ರವಿ ಮೇಲಿರುವಂತಹ ಕೇಸ್ ಒಂದಲ್ಲ ಎರಡಲ್ಲ. ಸ್ಯಾಂಟ್ರೊ ರವಿ ಮೇಲಿದೆ 15ಕ್ಕೂ ಹೆಚ್ಚು ಪ್ರಕರಣಗಳು. 15 ಠಾಣೆಗಳಲ್ಲಿ ಸ್ಯಾಂಟ್ರೊ ರವಿ ಮೇಲೆ ಕೇಸ್ ಇದೀಗ ದಾಖಲಾಗಿದೆ. ಮೈಸೂರು ಬೆಂಗಳೂರು ಠಾಣೆಗಳಲ್ಲಿ ಸ್ಯಾಂಟ್ರೊ ರವಿ ವಿರುದ್ಧ ಕೇಸ್ ದಾಖಲಾಗಿದೆ. ಕೇವಲ ಬೆಂಗಳೂರು ಮೈಸೂರು ಮಾತ್ರವಲ್ಲ, ಇನ್ನು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಸ್ಯಾಂಟ್ರೊ ರವಿ ವಿರುದ್ಧ ಕೇಸ್ ದಾಖಲಾಗಿದೆ. 15ಕ್ಕೂ ಹೆಚ್ಚು ಠಾಣೆಗಳಲ್ಲಿ ಸ್ಯಾಂಟ್ರೊ ರವಿ ವಿರುದ್ಧ ಕೇಸ್ ದಾಖಲಾಗಿದೆ. ಸ್ಯಾಂಟ್ರೊ ರವಿ ಮೇಲಿರುವಂತಹ ಕೇಸ್ ಒಂದಲ್ಲ ಎರಡಲ್ಲ, 15ಕ್ಕೂ ಹೆಚ್ಚು ಕೇಸ್ಗಳು. ಇವರ ಜಮೀನಿನಲ್ಲೇ ನರ್ಸರಿ ಮಾಡಿದ್ದಾರೆ, ಬರೀ ಗಿಡ ಮಾರಿ ವರ್ಷಕ್ಕೆ 2 ಕೋಟಿ ಸಂಪಾದನೆ ಮಾಡ್ತಾರೆ. ಅವರ ಸೀಕ್ರೆಟ್ಸ್ ಅನ್ನ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಹಲವು ರಾಜಕಾರಣಿಗಳ ಜೊತೆ ನಂಟನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಿರುವಂತಹ ಸ್ಯಾಂಟ್ರೊ ರವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ಒಡನಾಡಿ ಸೇವಾ ಸಂಸ್ಥೆಯ ನಿರ್ದೇಶಕರಾದ ಪರಶು ಅವರು ನಮ್ಮ ಜೊತೆ ಇದ್ದಾರೆ. ನಾನು ಪರಶು ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಮುಖ್ಯವಾಗಿ ನಾನು ಹೇಳುವಂಥದ್ದು, ರಾಜಕಾರಣಿಗಳಿಗೆ ಇವನು ಸ್ಯಾಂಡ್ರು ರವಿ ಆಲಿಯಾಸ್ ಕೆಎಸ್ ಮಂಜುನಾಥ ಕಿರಣ ಆಲಿಯಾಸ್ ಸಿದ್ಧ ಅಂತ ಹೇಳಿ ಗೊತ್ತಿರಲಿಕ್ಕಿಲ್ಲ. ಆದರೆ ನಮ್ಮ ಇಂಟೆಲಿಜೆನ್ಸಿಗೆ ಗೊತ್ತು. ಇಲ್ಲಿ ನಾನು ರಾಜಕಾರಣಿಗಳನ್ನ ದ್ವೇಷಿಸುವ ಅಂಶದಲ್ಲಿ ಇರಲಾರೆ. ಆದರೆ ಪೊಲೀಸ್ ಇಲಾಖೆಯ ಕೆಲವರಿಗೆ ಇವನು ಏನು ಅಂತ ಸ್ಪಷ್ಟವಾಗಿ ಇಡೀ ರಾಜ್ಯಾದ್ಯಂತ ಗೊತ್ತು. ಯಾಕೆ ಅಂತ ಹೇಳಿದರೆ, ಸಬ್ ಇನ್ಸ್ಪೆಕ್ಟರ್ ಮಗಳೊಬ್ಬಳನ್ನ ಇವನು ಮಾರ್ಕೆಟ್ಟೆ ಮಾಡಿದವನು. ಮತ್ತು 2005-06 ನಮ್ಮ ಪ್ರವೀಣ್ ಸೂದ್, ಯಾರು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಇದ್ದಾರೆ, ಅವರು ಮೈಸೂರಿನ ಕಮಿಷನರ್ ಆಗಿದ್ದಾಗ ಈತನನ್ನು ಗುಂಡಾ ಕಾಯ್ದೆ ಅಡಿಯಲ್ಲಿ ಒಳಗಾಕಿದ್ರು. ಆ ಸಂದರ್ಭದಲ್ಲಿ ಭಾಳಷ್ಟು ಪ್ರಕರಣಗಳಲ್ಲಿ ಗಾಂಜಾ, ಅಕ್ರಮ ಸರಾಯಿ, ಹೆಣ್ಣು ಮಕ್ಕಳ ಮಾರಾಟ, ಈ ಎಲ್ಲ ಪ್ರಕರಣಗಳಲ್ಲಿ ಜೈಲಿಗೆ ಹಾಕಿ ಕೊಲೆ, ಸುಲಿಗೆಯಿಂದ ದರೋಡೆ ಮತ್ತು ದರೋಡೆಯನ್ನು ಪ್ರೇರೇಪಿಸಿದಂಥ ವ್ಯಕ್ತಿ ಮತ್ತು ಇನ್ನೊಬ್ಬರು ಇನ್ನೋಸೆಂಟಿಗೆ ದರೋಡೆಯನ್ನು ಮಾಡ್ದ ಅಂತೇಳಿ ಕಂಪ್ಲೇಂಟ್ ಕೊಟ್ಟ ಪ್ರಕ್ರಿಯೆಯಲ್ಲಿ ಇವನನ್ನು ಒಳಗಾಕಿದ್ರು. ಅಲ್ಲ, ಇಷ್ಟೆಲ್ಲ ಆದರೂ ಕೂಡ ಯಾಕಿಷ್ಟು ಮೌನ ಈಗ ಅಧಿಕಾರಿಗಳು ಅಂತ? ಭಯಭೀತರಾಗಿದ್ದಾರೆ. ಹೇಸಿಗೆ ತಿನ್ನುವ ಕೆಲವು ಅಧಿಕಾರಿಗಳು ಭೀತರಾಗಿದ್ದಾರೆ. ಯಾಕೆ ಅಂತ ಹೇಳಿದರೆ, ಅವನು ಎಲ್ಲ ವಿಡಿಯೋಗಳನ್ನ ಇಟ್ಕೊಂಡಿದ್ದಾನೆ, ಎಲ್ಲ ವಿಡಿಯೋಗಳನ್ನ ಇಟ್ಕೊಂಡಿದ್ದಾನೆ. ಅಲ್ಲಿ ಘಟಾನುಘಟಿಗಳೇ ಇವೆ. ಆ ಸರ್ಪಗಳು ಯಾವಾಗ ಈಚೆಗೆ ಬರ್ತವೋ ಏನು ಕಥೆಯೋ, ಅದರಿಂದ ಎದುರುಕತಾ ಇದ್ದಾರೆ. ಈ ಘಟಾನುಘಟಿಗಳು ಇದೆಯಲ್ಲ, ಘಟಾನುಘಟಿಗಳ ಸರ್ಪ ಕಚ್ಚಿಸ್ಬಿಡ್ತೀನಿ ಅಂತಾನೆ, ಏಕ್ದಮ್ ಸತ್ತೋಗ್ಬಿಡ್ತಾರೆ. ಅದರಿಂದ ಅವನು ಈಚೆಗೆ ಬಿಡ್ತಿಲ್ಲ. ಅಂದರೆ ಆ ಘಟಾನುಘಟಿಗಳಲ್ಲಿ ಯಾರೆಲ್ಲ ಇರ್ಬೋದು ಸರ್? IAS IPS ಅಧಿಕಾರಿಗಳು ಅಂತ ಇದಾರ ಅಥವಾ ರಾಜಕಾರಣಿಗಳಿದ್ದಾರ, ಯಾರಿದ್ದಾರೆ ಅದರಲ್ಲಿ? ಮುಖ್ಯವಾಗಿ ನೋಡಿ, ಬರೀ ಈ ಸರ್ಕಾರ ರಚನೆ ಆದ ಮೇಲೆ ಅವನ ಹತ್ರ 350 ಕೋಟಿ ರೂಪಾಯಿಗಿಂತಲೂ ಮೀರಿದ ಆಸ್ತಿ ಪಾಸ್ತಿಗಳಿವೆ. ಅಷ್ಟು ದೊಡ್ಡ ಮೊತ್ತದ ಹಣ ಇದೆ. ಹಾಗಾದರೆ IRS ಇಂಡಿಯನ್ ರೆವಿನ್ಯೂ ಸರ್ವಿಸಿನ ಸ್ಕ್ವಾಡ್ ಏನು ಮಾಡ್ತಾ ಇದೆ? 1. 2, ಇಷ್ಟೊಂದು ಕ್ರೈಮ್ ಹಿನ್ನೆಲೆಯಲ್ಲಿರುವಂಥವನು ಮುಖ್ಯಮಂತ್ರಿ ಕಚೇರಿಗೆ ಹೋಗ್ತಾನೆ, ಮುಖ್ಯಮಂತ್ರಿ ಗೃಹಮಂತ್ರಿಯ ಕಚೇರಿಗೆ ಹೋಗ್ತಾನೆ, ಆರಾಮಾಗಿ ಕೂತ್ಕೋತಾನೆ. ಎಲ್ಲ ಪೊಲೀಸ್ ಆಫೀಸರ್ಗಳು ಅವನ ಮನೆ ಬಾಗಿಲಿಗೆ ಹೋಗಿ ನಾಯಿ ಕಾದಂಗೆ ಕಾಯ್ತವೆ. ಇಲ್ಲಿ ಅವರು ಯಾರು ಅನಕ್ಷರಸ್ಥರಲ್ಲ ಸರ್, ಎಲ್ಲ IASಗಳು. ಯಾರಿಂದ ಯಾರ ಪ್ರೀತಿ ಕೆಲಸ ಆಗುತ್ತೆ ಅಂತ ಗೊತ್ತಿರುವಂಥವ್ರು. ಅವ್ರು ಹೋಗಿ ನನಗೆ ಒಳ್ಳೆ ಹುಲ್ಗಾವಲು ಬೇಕು, ಮೇ ಬೇಕು ಅನ್ನುವಂಥ ಒಂದು ಪ್ರಕ್ರಿಯೆಗೆ ಹೋಗ್ತಾರಲ್ಲ, ಅವ್ರನ್ನೆಲ್ಲ ವಶಕ್ಕೆ ತೊಗೊಂಡು ಒದಿಬೇಕ್ತಾನೆ ಇವೆಲ್ಲ IASಗಳಿಗೆ. ಏನ್ರಿ, ನಮ್ಮ ಮಕ್ಕಳಿಗೆ IAS ಆಗು IPS ಆಗು ಅಂತ ಹೇಳ್ತೀವಿ, ಇವ್ರಿಗೆಲ್ಲ ಏನು ಮಾಡ್ತಿದ್ದಾರೆ? ಕೆಲವ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು, ಇದು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಇಂಥ IAS IPSಗಳಿಂದ ಈ ದೇಶ ತಲೆ ತಗ್ಗಿಸುವಂಥ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಇದು ಸಾಮಾನ್ಯ ವಿಚಾರ ಅಲ್ಲ. ಭ್ರಷ್ಟಾಕಾರಣದಿಂದ, ಹೆಣ್ಣು ಕಾರಣದಿಂದ ಅಗೋಚರವಾಗಿ ಈ ಮಕ್ಕಳನ್ನ ಜೈಲಿಗೆ ತಳ್ಳಿರುವಂಥದ್ದು. ಇದೇ ಪ್ರಕರಣ ನಾನು ಹೆಸರು ಬದಲಾಯಿಸಿ ಹೇಳ್ತಾ ಇದ್ದೀನಿ, ಸಬ್ ಇನ್ಸ್ಪೆಕ್ಟರ್ ಒಬ್ಬಳು ಲಕ್ಷ್ಮಿ ಅಂತ ಅನ್ನುವ ಮಗಳಲ್ಲಿ ಹೆಗಡದೇವನಕೋಟೆಯಲ್ಲಿ ಇದೇ ರೀತಿ ಪ್ರಕರಣ ಹಾಕಿ ಆಕೆನೂ ಜೈಲಿಗೆ ಹಾಕ್ತಾರೆ. ಇನ್ನೊಬ್ಬನ ಪ್ರಕರಣದಲ್ಲಿ ಗಾಂಜಾ ನಿನ್ನ ಮನೇಲಿ ಸಿಕ್ತು ಅಂತ ಜೈಲಿಗೆ ಹಾಕಿಸ್ತಾನೆ. ಇದನ್ನು ಪ್ರವೀಣ್ ಸೂದ್ ಅವರು ವರದಿ ಮಾಡ್ತಾರೆ 2005-06. ಇದಿಷ್ಟು ಒಡನಾಡಿ ಸೇವಾ ಸಂಸ್ಥೆಯ ನಿರ್ದೇಶಕರಾದ
ಪರಶು ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ರವಿ ಪಾಂಡವ ಅವರ ನ್ಯೂಸ್ ಫಸ್ಟ್ ಮೈಸೂರು. ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ.